ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕವನ ಇನ್ಸ್ಪೈರ್ ಚಾನಲ್ಗೆ ಸ್ವಾಗತ. ಇವತ್ತು 15 ಹೆಸರಿಗೆ ಕವನವನ್ನು ಬರಿತೀನಿ. 15 ಹೆಸರಿಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಬಿಕಾಸ್ ನಿಮ್ಮ ಹೆಸರು ಕೂಡ ಬರ್ಬೋದು. ಬಂದಿಲ್ಲ ಅಂದರೆ ಕೆಳಗಡೆ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಬಂದೇ ಬರುತ್ತೆ. ದಯವಿಟ್ಟು ವಿಡಿಯೋನ ಫುಲ್ ನೋಡಿ, ಯಾಕಂತಂದರೆ ತುಂಬ ಹೆಸರನ್ನು ಬರೆದಿರ್ತೀನಿ. ನೀವು ನೋಡಿರೋಂಗಿಲ್ಲ ವಿಡಿಯೋ ಫುಲ್ಲಾಗಿ. ವಿಡಿಯೋ ಫುಲ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನಮ್ಮದು ಹೆಸರು ಬಂದಿದ್ದೇನೋ ಇಲ್ವೋ ಅಂತ. ವಿಡಿಯೋನ ಫುಲ್ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಈ ವಿಡಿಯೋನ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರುಗಳು ಕೂಡ ಕವನವನ್ನು ಬರ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬನ್ನಿ. ಮೊದಲ ಹೆಸರು ಭರತೇಶ್ ಅಂತ. ಭರತೇಶ್ ಅವರು ಕಮೆಂಟ್ ಮಾಡಿದರೆ, ಈಗ ಭರತೇಶ್ ಅವ್ರ ಬಗ್ಗೆ ಒಂದು ಕವನ. ಸದಾ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುವುದೇ ನಿಮ್ಮ ಆಶಾ, ಬೇಗನೆ ಸಿಗಲಿ ನಿಮಗೆ ನಿಮ್ಮ ಕನಸುಗಳ ಬದುಕಿನಲ್ಲಿ ಬದುಕುವ ಅವಕಾಶ, ಸದಾ ಸುಖಿಯಾಗಿರಿ ನೀವು ಭರತೇಶ. ಭರತೇಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಮಲ್ಲಿಕಾರ್ಜುನ ಅಂತ. ಮಲ್ಲಿಕಾರ್ಜುನ ಅವರು ಕಮೆಂಟ್ ಮಾಡಿದ್ದಾರೆ, ಈಗ ಮಲ್ಲಿಕಾರ್ಜುನ ಅವ್ರ ಬಗ್ಗೆ ಒಂದು ಕವನ. ಸದಾ ಸುಂದರ ವಿಚಾರಧಾರೆಗಳ ನಿಮ್ಮ ಮನ, ನಿಮ್ಮ ಕಷ್ಟಕ್ಕೆ ಇಂದೆಲ್ಲ ನಾಳೆ ಸಿಗುವುದು ಸನ್ಮಾನ, ಸದಾ ಮಿಂಚುತ್ತಲಿರಿ ನೀವು ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ನಮಿತಾ ಅಂತ. ನಮಿತಾ ಅವರು ಕಮೆಂಟ್ ಮಾಡಿದ್ದಾರೆ, ಈಗ ನಮಿತಾ ಅವ್ರ ಬಗ್ಗೆ ಒಂದು ಕವನ. ಒಳ್ಳೆಯತನಕ್ಕೆ ಸದಾ ನಿಮ್ಮ ಮತ, ನೀವೆಲ್ಲರಿಗೂ ಬಯಸುವರಿ ಹಿತ, ಸದಾ ಪ್ರಕಾಶಿಸುತ್ತಲಿರಿ ನೀವು ನಮಿತಾ. ನಮಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ 4ನೇ ಹೆಸರು ಬಂದು ವನಜಾಕ್ಷಿ ಅಂತ. ವನಜಾಕ್ಷಿ ಅವರು ಕಮೆಂಟ್ ಮಾಡಿದರೆ, ಈಗ ವನಜಾಕ್ಷಿ ಅವ್ರ ಬಗ್ಗೆ ಒಂದು ಕವನ. ಸದಾ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋ ನಿಮ್ಮ ಮನಸಾಕ್ಷಿ, ಸದಾ ಪರಿಶ್ರಮವೇ ನಿಮ್ಮ ಸಾಧನೆಗೆ ಎಂದಿಗೂ ಸಾಕ್ಷಿ, ಸದಾ ಬೆಳಗುತ್ತಲಿರಿ ನೀವು ವನಜಾಕ್ಷಿ. ವನಜಾಕ್ಷಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮುಂದಿನ ಹೆಸರು ಬಂದು ಮಾನಸ ಅಂತ. ಮಾನಸ ಅವರು ಕಮೆಂಟ್ ಮಾಡಿದರೆ, ಈಗ ಮಾನಸ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮನವೇ ಒಂದು ಅದ್ಭುತವಾದ ಆಗಸ, ನಿಮ್ಮ ನಗುವಿಗೆ ಎಂದಿಗೂ ಆಗದಿರಲಿ ಆಯಾಸ, ಸದಾ ಮಿಂಚಿ ನೀವು ಮಾನಸ. ಮಾನಸ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಸೇವಂತಿ ಅಂತ. ಸೇವಂತಿ ಅವರು ಕಮೆಂಟ್ ಮಾಡಿದ್ದಾರೆ. ಸೇವಂತಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮಾತಲ್ಲೇ ಇದೆ ಕ್ರಾಂತಿ, ನಿಮ್ಮ ಮನದಲ್ಲಿ ಅಡಗಿದೆ ಸದಾ ಎಲ್ಲರಿಗೂ ಹಿತವ ಬಯಸುವ ನಿಷ್ಕಲ್ಮಶ ಪ್ರೀತಿ, ಸದಾ ಸುಂದರ ಬದುಕು ನಿಮ್ಮದಾಗಲಿ ಸೇವಂತಿ. ಸೇವಂತಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಹೇಮಲತಾ ಅಂತ. ಹೇಮಲತಾ ಅವರು ಕಮೆಂಟ್ ಮಾಡಿದರೆ, ಈಗ ಅವರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ನಿಮ್ಮ ಮತ, ನಿಮ್ಮ ಮನವು ಎಲ್ಲರಿಗೂ ಬಯಸುವುದು ಹಿತ, ಸದಾ ಒಳ್ಳೆಯದಾಗಲಿ ನಮಗೆ ಹೇಮಲತಾ. ಹೇಮಲತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ತರುಣ ಅಂತ. ತರುಣ್ ಅವರು ಕಮೆಂಟ್ ಮಾಡಿದರೆ, ಈಗ ತರುಣ್ ಅವ್ರ ಬಗ್ಗೆ ಒಂದು ಕವನ. ನಿಮಗೆ ಸ್ನೇಹಿತರೆಂದರೆ ಪ್ರಾಣ, ಸಾಧಿಸಿ ಮೆರೆಯುವ ಶಕ್ತಿ ಅಡಗಿದೆ ನಿಮ್ಮಲ್ಲಿ ಕಣ ಕಣ, ಸದಾ ಆರ್ಭಟಿಸಿ ಮೆರೆಯಿರಿ ನೀವು ತರುಣ. ತರುಣ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮುಂದಿನ ಹೆಸರು ಬಂದು ಮಿಥುನ ಅಂತ. ಮಿಥುನ್ ಅವರು ಕಮೆಂಟ್ ಮಾಡಿದ್ದಾರೆ, ಈಗ ಮಿಥುನ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ನೋವಿಗೆ ಕರಗುವ ನಿಷ್ಕಲ್ಮಶ ಮನ, ಸದಾ ಎಲ್ಲರ ಮೇಲಿದೆ ನಿಮಗೆ ಪ್ರೀತಿ ಸ್ನೇಹದ ಅಭಿಮಾನ, ದುಃಖ ಮಿತವಾಗಿ ಪ್ರೀತಿ ಹಿತವಾಗಿರಲಿ ನಿಮ್ಮ ಬದುಕಲ್ಲಿ ಮಿಥುನ. ಮಿಥುನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ದರ್ಶಿನಿ ಅಂತ. ದರ್ಶಿನಿ ಅವರು ಕಮೆಂಟ್ ಮಾಡಿದರೆ, ಈಗ ದರ್ಶಿನಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಸದಾ ಕೇಳಬೇಕು ಅನಿಸುವ ಕೋಗಿಲೆಯ ಧ್ವನಿ, ನಿಮ್ಮ ಬದುಕಿನ ಕಥೆಯಾಗಲಿ ಒಂದು ಅದ್ಭುತವಾದ ಕಹಾನಿ, ಸದಾ ಉತ್ತಮ ಬದುಕು ನಿಮ್ಮದಾಗಲಿ ದರ್ಶಿನಿ. ದರ್ಶಿನಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಪ್ರಕಾಶ್ ಅಂತ. ಪ್ರಕಾಶ್ ಅವರು ಕಮೆಂಟ್ ಮಾಡಿದರೆ, ಈಗ ಪ್ರಕಾಶ್ ಅವ್ರ ಬಗ್ಗೆ ಒಂದು ಕವನ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋ ಆ ನಿಮ್ಮ ಆಶಾ, ನಿಮ್ಮ ನಗುವು ಆ ಸುಂದರವಾದ ನೀಲಿ ಆಕಾಶ, ಸದಾ ಪ್ರಕಾಶಿಸುತ್ತಲಿರಿ ನೀವು ಪ್ರಕಾಶ. ಪ್ರಕಾಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇವಾಗ ಮುಂದಿನ ಹೆಸರು ಬಂದು ಪ್ರಭಾಸ್ ಅಂತ. ಪ್ರಭಾಸ್ ಅವರು ಕಮೆಂಟ್ ಮಾಡಿದರೆ, ಈಗ ಪ್ರಭಾಸ್ ಅವ್ರ ಬಗ್ಗೆ ಒಂದು ಕವನ. ಸಾಧನೆಯ ಪಯಣ ಮುಟ್ಟಲಿ ಆ ಆಗಸ, ಎಂದಿಗೂ ಆಗದಿರಲಿ ನಿಮಗೆ ಆಯಾಸ, ಸದಾ ಜಯಶಾಲಿಯಾಗಿ ನೀವು ಪ್ರಭಾಸ. ಪ್ರಭಾಸ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಗಾಯತ್ರಿ ಅಂತ. ಗಾಯತ್ರಿ ಅವರು ಕೂಡ ಕಮೆಂಟ್ ಮಾಡಿದರೆ, ಗಾಯತ್ರಿ ಅವ್ರ ಬಗ್ಗೆ ಒಂದು ಕವನ. ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ಸಾಧಿಸಿ ಮೆರೆಯುತ್ತೀರಿ ನೀವು ಇದು ನಿಮ್ಮ ಕ್ರಾಂತಿ, ಸದಾ ಒಳ್ಳೆಯ ಬದುಕು ನಿಮ್ಮದಾಗಲಿ ಗಾಯತ್ರಿ. ಗಾಯತ್ರಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ಹೆಸರು ಬಂದು ಜಾನಕಿ ಅಂತ. ಜಾನಕಿ ಅವರು ಕಮೆಂಟ್ ಮಾಡಿದರೆ, ಜಾನಕಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಿನ ಕ್ಷಣವಾಗಲಿ ಸದಾ ಸುಖಿ, ನೀವು ಅಂದುಕೊಂಡಿದ್ದೆಲ್ಲ ನಿಮ್ಮ ಬದುಕಿನ ಪುಟಗಳಲ್ಲಿ ಸೋಕಿ, ಸದಾ ಜಯಶೀಲರಾಗಿ ನೀವು ಜಾನಕಿ. ಜಾನಕಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಮುಂದಿನ ಹೆಸರು, ಕೊನೆಯ ಹೆಸರು ಗಜೇಂದ್ರ ಅಂತ. ಗಜೇಂದ್ರ ಅವರು ಕಮೆಂಟ್ ಮಾಡಿದರೆ, ಗಜೇಂದ್ರ ಅವರ ಬಗ್ಗೆ ಬಂದು ಕವನ.
ನಿಮ್ಮ ಕೆಲಸದ ವೈಖರಿಯೇ ಸುಮಧುರ, ಋಣಾತ್ಮಕತೆಯನ್ನು ನೀವು ಮಾಡುವಿರಿ ಛಿದ್ರ ಸದಾ ಇಂದ್ರನಂತೆ ಮೆರೆಯಿರಿ ನೀವು ಗಜೇಂದ್ರ. ಸೊ ಗಜೇಂದ್ರ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿಯ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ. ಖಂಡಿತವಾಗ್ಲೂ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ.